ನಿಮಗೆ ಕೋಲ್ಡ್ ಆಗಿದೆಯಾ, ಮತ್ತೆ ಎದೆಯಲ್ಲಿ ಕಫ ಕಟ್ಟಿದೆ, ತುಂಬಾ ಎದೆ ಬಿಗಿದ ಹಾಗೆ ಅನಿಸ್ತಾ ಇದೆ, ಎದೆ ಭಾರ ಅನಿಸ್ತಾ ಇದೆ ಅಂತಂದ್ರೆ ನಾನಿವತ್ತು ಹೇಳ್ತಾ ಇರೋ ಪ್ಯಾಕ್ ನಿಮಗೆ ರಿಲೀಫ್ ಕೊಡಬಹುದು. ಇದಕ್ಕೆ ಬೇಕಾಗಿರುವಂತಹದ್ದು ಸಾಸಿವೆ ಪುಡಿ. 1 ಚಮಚ ಸಾಸಿವೆ ಪುಡಿಯನ್ನು ತೆಗೆದುಕೊಳ್ಳಿ. ಅದನ್ನ 4 ಚಮಚ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ. ಇದಕ್ಕೆ ನೀರನ್ನ ಹಾಕಿ ಮೀಡಿಯಂ ಕನ್ಸಿಸ್ಟೆನ್ಸಿಗೆ ಮಿಶ್ರಣ ಮಾಡಿಟ್ಕೊಳ್ಳಿ. ಹಾಗೆಯೇ ಒಂದು ಶುದ್ಧವಾದ ಕಾಟನ್ ಬಟ್ಟೆಯನ್ನು ತೆಗೆದುಕೊಳ್ಳಿ, ಅದನ್ನ ಒದ್ದೆ ಮಾಡಿ ಅದರ ಮೇಲೆ ಈ ಮಿಶ್ರಣವನ್ನ ಹರಡಿ. ಹಾಗೆ ಆ ಮಿಶ್ರಣದ ಮೇಲೆ ಇನ್ನೊಂದು ಕಾಟನ್ ಬಟ್ಟೆಯನ್ನು ಹಾಕಿ. ಈ ಒದ್ದೆ ಭಾಗ ನಿಮ್ಮ ದೇಹದ ಕಡೆ ಬರುವಂತೆ ಮಾಡಿ ಈ ಪ್ಯಾಕ್ ಅನ್ನ ನಿಮ್ಮ ಎದೆಯ ಮೇಲೆ ಇಟ್ಕೊಳ್ಳಿ. ಇದರಿಂದ ನಿಮಗೆ ಈ ತೊಂದರೆಯಿಂದ ರಿಲೀಫ್ ಸಿಗಬಹುದು. ಧನ್ಯವಾದಗಳು.